It is love alone that can conquer hatred. If there is power in hate, there is infinitely more power in love. ಸ್ವಾಮಿ ವಿವೇಕಾನಂದ. ಇವತ್ತು ನಾವು ಹೋಮೋಫೋನ್ಸ್ ಅಂದರೆ ದ ವರ್ಡ್ಸ್ ದಟ್ ಸೌಂಡ್ ದ ಸೇಮ್ ಅದ್ರ ಬಗ್ಗೆ ನೋಡೋಣ. ಪದಗಳ ಉಚ್ಚಾರಣೆ ಒಂದೇ ರೀತಿ ಇರುತ್ತದೆ, ಆದರೆ ಅದರ ಅರ್ಥ ಮತ್ತು ಅಕ್ಷರ ಅಂದರೆ ಲೆಟರ್ಸ್ ಅದು ಬೇರೆ ಆಗಿ ಇರುತ್ತದೆ. ಉದಾಹರಣೆಗೆ ದೇರ್ ಅನ್ನೋ ಪದದ ಉಚ್ಚಾರಣೆ ಒಂದೇ ರೀತಿ, ಆದರೆ ಅದರ ಸ್ಪೆಲ್ಲಿಂಗ್ THERE THEIR. THERE ಅಂದರೆ ಅಲ್ಲಿ ಅಂತ, ದೇರ್ ವಾಸ್ ಎ ಹೌಸ್, ಅಲ್ಲೊಂದು ಮನೆ ಇತ್ತು. THEIR ಅಂದರೆ ಅವರ ಅಂತ, ದೇ ಲಾಸ್ಟ್ ದೇರ್ ಮನಿ, ಅವರ ಹಣ ಕಳೆದೋಯ್ತು. ನ್ಯೂ ಉಚ್ಚಾರಣೆ ಒಂದೇ ರೀತಿ. KNEW ಅಂದರೆ ತಿಳಿದಿತ್ತು. ಐ ನ್ಯೂ ಶಿ ವಾಸ್ ಗೋಯಿಂಗ್ ಟು ಡೂ ದಿಸ್, ನಂಗೆ ಗೊತ್ತಿತ್ತು, ಐ ನ್ಯೂ. ಇನ್ನೊಂದು ನ್ಯೂ ಹೊಸದು, ಐ ಬಾಟ್ ಎ ನ್ಯೂ ಡ್ರೆಸ್, ಇದು ನ್ಯೂ ಅಂತ. ಇನ್ನೊಂದು ವರ್ಡ್ ಹೇಳಬೇಕಂದ್ರೆ ರೈಟ್, WRITE ಅಂದರೆ ಬರೆಯೋದು. ಇನ್ನೊಂದು ರೈಟ್ RIGHT, ರೈಟ್ ಅಂತ ಹೇಳ್ತೀವಲ್ಲ, ಆಪೋಸಿಟ್ ಆಫ್ ಲೆಫ್ಟ್, ಅದು. ಹಾರ್ಸ್ ಎಲ್ಲರಿಗೂ ಗೊತ್ತಿರೋಂಗೆ HORSE ಅಂದರೆ ಕುದುರೆ. ಹಾರ್ಸ್ HOARSE ಅಂದರೆ ರಫ್ ವಾಯ್ಸ್ ಅಂತ. ಶಿ ಸ್ಪೋಕ್ ಇನ್ ಎ ಹಾರ್ಸ್ ವಾಯ್ಸ್ ಅಂತ ಉದಾಹರಣೆ ಹೇಳಬೇಕಂದ್ರೆ. ಹೋಲ್ HOLE ಅಂದರೆ ರಂಧ್ರ, WHOLE ಹೋಲ್ ಅಂದರೆ ಸಂಪೂರ್ಣವಾದ. ದ ಹೋಲ್ ಆ್ಯಪಲ್ ಅಥವಾ ಎಂಟೈರ್ ಆ್ಯಪಲ್, ಅದು ಹೋಲ್, ಎರಡಕ್ಕೂ ಹೋಲ್ ಅಂತಲೇ ಕರಿತೀವಿ. ಸನ್ SUN ನಮ್ಗೆ ಗೊತ್ತು ಸೂರ್ಯ, SON ಅಂದರೆ ಮಗ, ಸನ್. ವೀಕ್ WEAK ದುರ್ಬಲ, ಹಿ ವಾಸ್ ವೆರಿ ವೀಕ್. WEEK ವಾರ, ಸಂಡೇ ಮಂಡೇ ವಾರ, ಅದು ವೀಕ್. ಆಮೇಲೆ ಪ್ಲೇನ್ PLANE ಅಂದರೆ ಪ್ಲೇನ್, ಏರೋಪ್ಲೇನ್. PLAIN ಅಂದರೆ ಪ್ಲೇನ್ ಅಂದರೆ ಸರಳವಾದದ್ದು ಅಂತ. SEE ಸಮುದ್ರ, ಸಮುದ್ರ ಅಲ್ಲ, SEA ಸಮುದ್ರ. SEE ನೋಡುವುದು, ವಿ ಸಾ ವಿತ್ ಅವರ್ ಓನ್ ಐಸ್. ಸಿ, ಎರಡಕ್ಕೂ ಸಿ ಅಂತಲೇ ಉಚ್ಚಾರಣೆ. ಬ್ರೇಕ್ BREAK ಬ್ರೇಕ್, ಮುರಿಯುವುದು. BRAKE ಬ್ರೇಕ್, ವೆಹಿಕಲ್ಸಲ್ಲಿರುವಂಥದ್ದು, ನಾವು ವೇಗವನ್ನು ತಡೆಯುವಂತಹ ಒಂದು ಸಾಧನ. ಎರಡು ಬ್ರೇಕ್. ಎಫೆಕ್ಟ್ ಪ್ರೊನೌನ್ಸಿಯೇಷನ್ EFFECT ಒಂದು ಪದ, AFFECT ಇನ್ನೊಂದು ಪದ. ಎಫೆಕ್ಟ್ ಅನ್ನೋದು, AFFECT ಅನ್ನೋದು ಅದೊಂದು ಕ್ರಿಯಾಪದ, ವರ್ಬ್. ಅದನ್ನು ನಾವು ಯಾವುದೋ ಒಂದು ಬದಲಾವಣೆ ಆಗಿರುವುದನ್ನು ಅದನ್ನು ಸಂಬೋಧಿಸುತ್ತೇವೆ. ಎಕ್ಸಾಂಪಲ್, ಸ್ಮೋಕಿಂಗ್ ವಿಲ್ ಎಫೆಕ್ಟ್ ಯೋರ್ ಹೆಲ್ತ್. AFFECT ಈ ವಾಕ್ಯದಲ್ಲಿ ನಾವು ಉಪಯೋಗಿಸ್ಬೇಕು. ಎಫೆಕ್ಟ್ EFFECT ಅನ್ನೋದು ಅದು ನೌನ್ ಅಥವಾ ವರ್ಬ್ ಅಂದರೆ ನಾಮಪದ ಆಗಿ ಜಾಸ್ತಿ ಉಪಯೋಗ ಆಗುತ್ತದೆ. ಅದು ಒಂದು, ಎರಡರ ಅರ್ಥನೂ ಪರಿಣಾಮ ಅಂತಾನೆ, ಆದರೆ ಪರಿಣಾಮದ ರಿಸಲ್ಟನ್ನು ಹೇಳೋ ಅಂಥದ್ದು ಎಫೆಕ್ಟ್, EFFECT. ಎಕ್ಸಾಂಪಲ್, ಮೆಡಿಕೇಷನ್ ಹ್ಯಾಡ್ ನೋ ಸೈಡ್ ಎಫೆಕ್ಟ್ಸ್. ಆದರೆ AFFECT ಯಾವಾಗಲೂ ಕ್ರಿಯಾಪದವಾಗಿಯೇ ಬಳಸಲಾಗುತ್ತದೆ. ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ ಟೇಲ್, TAIL. ಇನ್ನೊಂದು TALE, ಟೇಲ್. TAIL ಅಂದರೆ ಬಾಲ, TALE ಅಂದರೆ ಕತೆ. ಇನ್ನೊಂದಷ್ಟು ಪದಗಳನ್ನು ಮುಂದಿನ ವಿಡಿಯೋಲಿ ನೋಡೋಣ. ಧನ್ಯವಾದಗಳು.